ಈಕೆ ಶ್ರೀಮತಿ ಭಾಗ್ಯಲಕ್ಷ್ಮಿ ಮಗ್ಗೆ. ಬ್ಯಾಂಕ್ ಒಂದರಲ್ಲಿ ಅಧಿಕಾರಿಣಿಯಾಗಿ ನಿವೃತ್ತಿಯನ್ನ ಹೊಂದಿದವರು. ಕನ್ನಡಕ್ಕಾಗಿ ಕಥಾ ಸಂಕಲನ, ಕವನ ಸಂಕಲನ, ಸುಭಾಷಿತ ಸಂಗ್ರಹಗಳನ್ನ ನೀಡಿದವರು. ಹಲವಾರು ದೊಡ್ಡ ದೊಡ್ಡ ಕವಿಗೋಷ್ಠಿಗಳಲ್ಲಿ ಭಾಗವಹಿಸಿ ಕವನ ವಾಚನವನ್ನ ಮಾಡಿದ್ದಾರೆ. ಅಂತೆಯೇ ಕನ್ನಡಿಗರ ಪ್ರೀತಿಯ ಪ್ರಶಸ್ತಿ ಪುರಸ್ಕಾರಗಳನ್ನ ಕೂಡ ಪಡೆದಿದ್ದಾರೆ. ಇವರ ಮನದಿ ಮೂಡಿದ ಮಧುರ ರಾಗ ಎನ್ನುವಂತಹ ಕವನ ಸಂಕಲನಕ್ಕೆ ಅನನ್ಯ ಪ್ರಕಾಶನದ ಪ್ರಶಸ್ತಿ ಕೂಡ ಲಭಿಸಿದೆ. ಕನ್ನಡವನುಳಿದೆನಗೆ ಅನ್ಯ ಜೀವನವಿಲ್ಲ, ಕನ್ನಡವೇ ಎನ್ನುಸಿರು ಪೆತ್ತೆನ್ನ ತಾಯಿ. ವಿಶ್ವ ಮಾನ್ಯತೆಯನ್ನ ಪಡೆದಿರುವಂತಹ ಭಾಷೆ ನಮ್ಮ ಪ್ರೀತಿಯ ಕನ್ನಡ ಭಾಷೆ. ಕನ್ನಡದ ಹಿರಿಮೆಯನ್ನ ಸಾರುವಂತಹ ಕವಯಿತ್ರಿಯ ಸಾಲುಗಳು ಅವರದೇ ಇಂಪಾದ ದನಿಯಲ್ಲಿ. ನನ್ನ ಕವನದ ಶೀರ್ಷಿಕೆ ಪಾವನ ಕನ್ನಡ. ಕನ್ನಡ ನಾಡು, ಕನ್ನಡ ನುಡಿಯು, ಕನ್ನಡ ಪಾವನವು. ಒಮ್ಮನದಿಂದ ನಾವೆಲ್ಲ ನಡೆದರೆ ನಾಡದು ಸುಂದರವು. ಕನ್ನಡ ನಾಡು, ಕನ್ನಡ ನುಡಿಯು, ಕನ್ನಡ ಪಾವನವು. ಮೇಲು ಕೀಳು ಎಂಬ ಭಾವವ ಕೈಬಿಡುತ್ತಾ, ಜಾತಿ ಮತಗಳು ಎಂಬ ಜಾಡ್ಯವ ಮರೆಯುತ್ತಾ, ಒಂದೇ ಭಾವದಿ ಒಂದೇ ಧ್ಯೇಯದಿ ಒಂದೇ ಗುರಿಯಲ್ಲಿ ನಡೆಯುತ್ತ ನಾವು ಒಂದೇ ಸೂತ್ರದಿ ನಾಡನು ಬಂಧಿಸಿ ಕನ್ನಡ ನಾಡನು ಕಟ್ಟುವ ಬನ್ನಿರಿ. ಕನ್ನಡ ನಾಡು, ಕನ್ನಡ ನುಡಿಯು, ಕನ್ನಡ ಪಾವನವು. ಹೆಣ್ಣು ಗಂಡು ಎಂಬ ಭೇದವ ಕೈಬಿಡುತ್ತಾ, ಮಾತೆಯು ಹೆಣ್ಣೆ ಎಂಬ ದಿಟವನ್ನು ತಿಳಿಯುತ್ತಾ, ಮುಂದಿನ ಪ್ರಜೆಗಳ ಚೆಂದದಿ ಬೆಳೆಸುತ್ತ ನಾಡಿನ ಹಿರಿಮೆಯ ಅವರಿಗೆ ತಿಳಿಸುತ್ತ, ಕನ್ನಡ ನಾಡನು ಕನ್ನಡಿಯಂತೆ ಜತನವ ಮಾಡುತ್ತ ಸಾಗುವ ಬನ್ನಿರಿ. ಕನ್ನಡ ನಾಡು, ಕನ್ನಡ ನುಡಿಯು, ಕನ್ನಡ ಪಾವನವು. ಸತ್ಯ ಶಾಂತಿಯನ್ನು ಎಂದು ಪಾಲಿಸುತ್ತ, ನಿತ್ಯ ನಿತ್ಯದಲ್ಲೂ ಸತ್ಯದಿ ನಡೆಯುತ್ತ, ಶಾಂತಿ ಸಹನೆಲಿ ಬಾಳನು ನಡೆಸುತ್ತ, ವಮನದಿಂದ ನಾಡನು ಬೆಳೆಸುತ್ತ, ಎಲ್ಲರೂ ಒಂದೇ ಎನ್ನುವ ಭಾವವ ಮಕ್ಕಳಿಗೆಲ್ಲ ನಡೆಯುತ್ತ ತೋರುವ ಕನ್ನಡ ನಾಡು, ಕನ್ನಡ ನುಡಿಯು, ಕನ್ನಡ ಪಾವನವು. ಎಲ್ಲ ಭಾಷೆಗಳ ಚೆಂದದಿ ಕಲಿಯೋಣ, ಎಲ್ಲ ಕಡೆಯಲ್ಲೂ ಕನ್ನಡ ಬಳಸೋಣ. ಕನ್ನಡ ನಾಡಲಿ ಕನ್ನಡದಲ್ಲಿಯೇ ಎಲ್ಲ ಕೆಲಸ ಕಾರ್ಯವ ಮಾಡುತ್ತ, ಅನ್ಯರಿಗೂ ಸಹ ಕನ್ನಡ ಕಲಿಸುತ್ತ ನಮ್ಮೊಡನವರನ್ನು ಸೇರಿಸಿಕೊಳ್ಳುವ ಕನ್ನಡ ನಾಡು, ಕನ್ನಡ ನುಡಿಯು, ಕನ್ನಡ ಪಾವನವು. ದೇಶ ವಿದೇಶದಲ್ಲಿ ಕನ್ನಡ ಬೆಳೆಸುತ್ತಲೀ, ದ್ವೇಷಾಸೂಯೆಗಳ ದೂರವ ಮಾಡುತ್ತಲೀ, ವಿಶ್ವದ ಎಲ್ಲ ದೇಶಗಳಲ್ಲಿಯೂ ಕನ್ನಡ ಕಂಪನು ಬೀರುತ್ತ ನಡೆದು, ವಿಶ್ವದ ಮಾನ್ಯತೆ ಕನ್ನಡವೆಂಬುದ ವಿಶ್ವಕ್ಕೆಲ್ಲ ಸಾರುತ್ತ ನಡೆಯುವ, ವಿಶ್ವದ ಮಾನ್ಯತೆ ಕನ್ನಡವೆಂಬುದ ವಿಶ್ವಕ್ಕೆಲ್ಲ ಸಾರುತ್ತ ನಡೆಯುವ ಕನ್ನಡ ನಾಡು, ಕನ್ನಡ ನುಡಿಯು, ಕನ್ನಡ ಪಾವನವು. ಒಮ್ಮನದಿಂದ ನಾವೆಲ್ಲ ನಡೆದರೆ ನಾಡದು ಸುಂದರವು. ಕನ್ನಡ ನಾಡು, ಕನ್ನಡ ನುಡಿಯು, ಕನ್ನಡ ಪಾವನವು. ಊರು ದ್ವಾರನಕುಂಟೆ. ಇವರು ದ್ವಾರನಕುಂಟೆ ಪಾತಣ್ಣ. ಕನ್ನಡಕ್ಕಾಗಿ, ಕನ್ನಡ ಸಾಹಿತ್ಯ ಲೋಕಕ್ಕಾಗಿ ಕಥಾ ಸಂಕಲನ, ಕವನ ಸಂಕಲನ, ಹನಿಗವನಗಳನ್ನು ಅರ್ಪಿಸಿದ್ದಾರೆ. ಹಲವಾರು ಸಂಘ ಸಂಸ್ಥೆಗಳಲ್ಲಿ ತಮ್ಮನ್ನ ತಾವು ಸಕ್ರಿಯವಾಗಿ ಪಾಲ್ಗೊಳಿಸಿಕೊಳ್ತಾರೆ. ರಾಷ್ಟ್ರಕವಿ ಕುವೆಂಪುರವರ ನುಡಿ ಹಾಗೆ, ಎಲ್ಲಾದರೂ ಇರು ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ವಿಶ್ವದ ಯಾವುದೇ ಮೂಲೆಯಲ್ಲಿ ಇದ್ರೂ ಕೂಡ ಕನ್ನಡಿಗರು ಕನ್ನಡಿಗರೇ. ಕನ್ನಡದ ಕೈಂಕರ್ಯಕ್ಕಾಗಿ ಕನ್ನಡಿಗರೆಲ್ಲ ಯಾವುದೇ ಜಾತಿ ಮತ ಭೇದ ಭಾವವನ್ನ ಮರೆತು ಒಂದಾಗಲೇಬೇಕು ಅನ್ನುವಂಥದ್ದು ಕವಿಯ ಆಶಯ. ಈ ಆಶಯ ಕವಿಯ ಕವನದಲ್ಲಿ. ಕವನದ ಶೀರ್ಷಿಕೆ ಕನ್ನಡದ ತೇರು. ಎಲ್ಲಿದ್ದರೇನೋ ಹೇಗಿದ್ದರೇನೋ ಕನ್ನಡದ ತೇರ ನೆಳೆಯಲು ನಾವು ಕನ್ನಡಿಗರು. ಎಲ್ಲಿದ್ದರೇನೋ ಹೇಗಿದ್ದರೇನೋ ಕನ್ನಡದ ತೇರ ನೆಳೆಯಲು ನಾವು ಕನ್ನಡಿಗರು. ಭೇದ ಭಾವನೆಗಳ ಮರೆಯುತ್ತ
ಕೋಟಿ ಕೋಟಿ ಕೈಗಳ ಕೂಟವ ತಳೆದು ಕೋಟಿ ಕೋಟಿ ಕೈಗಳ ಕೂಟವ ತಳೆದು ತೇರ ಮಿಣಿಯನ್ನು ನಿಡಿದು ತೇರ ನೆಳೆಯನು ಬನ್ನಿ ಎಲ್ಲಿದ್ದರೇನು ಹೇಗಿದ್ದರೇನು. ಲಿಂಗಾಯತ ಗೌಡ ಕುರುಬ ಕಂಬಾರ ಹಿಂದೂ ಮುಸಲ್ಮಾನ ಕ್ರೈಸ್ತ ಬೌದ್ಧ ಜೈನರೊಂದಾಗಿ ಕವಿಗಳ ಸಂತರ ಶಿಲ್ಪಿಗಳ ರಾಜಕಾರಣಿಗಳೇ ಇರಲಿ ಈ ನೆಲದ ಬಲವ ತುಂಬಲು ತುದಿಗಾಲ ಮೇಲೆ ಕನ್ನಡ ತೇರ ನೆಳೆಯಲು ಬನ್ನಿ ಓ ಕನ್ನಡದ ಕೋರೆಗಳೇ. ಎಲ್ಲಿದ್ದರೇನು ಹೇಗಿದ್ದರೇನು ಕನ್ನಡದ ತೇರ ನೆಳೆಯಲು ನಾವು ಕನ್ನಡಿಗರು. ಬದುಕ ಅರಸಿ ದೇಶಗಳ ಗಡಿ ರೇಖೆಗಳ ದಾಟುತ್ತಾ ದೇಶಗಳ ಗಡಿ ರೇಖೆಗಳ ದಾಟುತ್ತಾ ಮುನ್ನಡೆದರೂ ನಾವು ನಮ್ಮೊಳಗಿನ ಕನ್ನಡ ಕರ್ನಾಟಕ ತುಳಿತ ಮಿಡಿತವ ಜಯಂಕರಿಸುತ್ತಾ ಅಖಂಡತೆಯ ದಿಶಕ್ತಿಯ ಮಂತ್ರವ ಜಪಿಸುತ್ತಾ ಸಂಕುಲವ ನಾವು ಕನ್ನಡಿಗರು ಎಲ್ಲಿದ್ದರೇನು ಹೇಗಿದ್ದರೇನು ಕನ್ನಡದ ತೇರ ನೆಳೆಯಲು ಒಂದಾಗಿ ಬನ್ನಿ ಕನ್ನಡದ ಕೋರೆಗಳೇ. ಎಲ್ಲಿದ್ದರೇನು ಹೇಗಿದ್ದರೇನು ಕನ್ನಡದ ತೇರ ನೆಳೆಯಲು ನಾವು ಕನ್ನಡಿಗರು. ಸ್ನೇಹಿತರೆ, ರಾಷ್ಟ್ರಕವಿ ಕುವೆಂಪುರವರ ನುಡಿಯಂತೆ ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಕನ್ನಡವ ಕಾಪಾಡು ನನ್ನ ಆನಂದ. ಹೌದು, ಕವಿ ಹೆಬ್ಬಗೋಡಿ ಗೋಪಾಲ್ ಅವರು ಕನ್ನಡಕ್ಕಾಗಿ, ಕನ್ನಡ ನಾಡು ನುಡಿ ಸಂಸ್ಕೃತಿಯ ಉಳಿವಿಗಾಗಿ ಹೋರಾಡ್ತಾ ಇರುವಂತಹ ಒಬ್ಬ ಕವಿ. ತಮ್ಮದೇ ಆದಂತಹ ರಚನೆಗಳೊಂದಿಗೆ, ಸಾಹಿತ್ಯದೊಂದಿಗೆ, ಚೂಟುಕದೊಂದಿಗೆ ಜನಮನವನ್ನ ಸೂರೆಗೊಳ್ತಾ ಇದ್ದಾರೆ. ನಮ್ಮ ಕನ್ನಡ ನಾಡಿಗೆ ಇರುವಂತಹ ಹಿರಿಮೆಯನ್ನ ತಮ್ಮದೇ ಆದಂತಹ ಮಾತಿನಲ್ಲಿ, ಕವನದಲ್ಲಿ ಕವಿ ಈಗ ವ್ಯಕ್ತಪಡಿಸ್ತಾ ಇದ್ದಾರೆ. ಶೀರ್ಷಿಕೆ ನುಡಿ ಕನ್ನಡ. ನುಡಿ ಕನ್ನಡ ಸವಿ ಕನ್ನಡ, ತನು ಮನದಲ್ಲಿ ತುಂಬಲಿ ಕನ್ನಡ, ಜನಮನ ಮನೆಯಲ್ಲಿ ಕನ್ನಡ, ನಾಡಿನ ಉದ್ದಗಲಕ್ಕೂ ಮುಳುಗಲಿ ಕನ್ನಡ, ಬಾನು ಭೂಮಿ ಸೇರುವ ತನಕ, ರವಿಚಂದ್ರರು ಇರುವ ತನಕ, ಗುಂಪು ಗುಂಪು ಹಳ್ಳಿಗಳ ನಡಗೂಡಿ ಕಾಡು ಗೂಡು ಗವಿಯಲ್ಲಿ ನುಡಿ ಕನ್ನಡ. ಜಾತಿ ಮತ ಭೇದ ಭಾವ ತೋರದೆ, ಬಡವ ಬಲ್ಲಿದ ಮೇಲು ಕೀಳು ಎನ್ನದೆ, ದ್ವೇಷ ಅಸೂಯೆ ಮೋಸ ವಂಚನೆ ಮಾಡದೆ, ಸೌಮ್ಯ ಮುಗ್ಧ ಮಾನವೀಯತೆಯಲ್ಲಿ ನುಡಿ ಕನ್ನಡ. ನೋವು ನಲಿವಿನ ಬದುಕಿನ ಜೊತೆಯಲ್ಲಿ, ಅಧರ್ಮ ಅಜ್ಞಾನಾಂಧಕರವ ತೊಳಗಿಸುತ್ತಲಿ, ಪ್ರೀತಿಯ ಆಸರೆಯಲ್ಲಿ ಸೃಷ್ಟಿಯ ನೆರಳಿನಲ್ಲಿ, ಭರವಸೆಯ ಕನಸುಗಳ ನನಸಾಗಿಸುತ್ತಲೇ ನುಡಿ ಕನ್ನಡ. ಹರಿವ ನೀರಿನ ಜುಳು ಜುಳು ನಾದದಂತೆ ಸವಿ ಕನ್ನಡ, ಹೃದಯಾಂತರಾಳದಿ ಬೇರು ಬಿಟ್ಟ ಸಸಿಯಂತೆ ನುಡಿ ಕನ್ನಡ. ಹಾಲು ಸಕ್ಕರೆ ಸೇರಿಸಿ ಹಲಸು ಮಾವು ಬೆರೆಸಿ ಕಲಸಿದ ರಸಾಯನದಂತೆ ನುಡಿ ಕನ್ನಡ ಸವಿ ಕನ್ನಡ. ನುಡಿ